ಹಾಯ್ ಫ್ರೆಂಡ್ಸ್, ವೆಲ್ಕಮ್ ಬ್ಯಾಕ್ ಟು ಮೈ ಚಾನಲ್ ರಕ್ಷಿತಾ ವ್ಲಾಗ್. ಇವತ್ತು ಬೆಳಗ್ಗೆ ವ್ಲಾಗ್ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಇವತ್ತು ನಮ್ಮ ಮಾವ ಏನು ಮಾಡ್ತಾ ಇದ್ದಾರೆ ಟಿಫನ್ನು. ಟಿಫನ್ ಅಂದರೆ ರೊಟ್ಟಿಗೆ ಎಲ್ಲ ಕಲಿಸಿದ್ರು, ರವೆ ರೊಟ್ಟಿಗೆ. ನಮ್ಮ ಮಾವ ಇವಾಗ ಬದನೆಕಾಯಿ ಎಣ್ಗಾಯಿ ಥರ ಏನೋ ಚಟ್ನಿನ ಗೊಜ್ಜು ಆ ಥರ ಏನೋ ಮಾಡ್ತಾ ಇದ್ದಾರೆ. Bye. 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 Tata, bye. Bye, Tata. Aji, bye. Aji, bye. ಇದಕ್ಕೆ ಇವಾಗ ಸರ್ಲಾಕ್ ರೆಡಿ ಮಾಡಿದ್ದೀನಿ. ಇವಾಗೆಲ್ಲ ಮಿಕ್ಸ್ ಮೊಳಕೆ ಕಾಳು ಸಾರು ಮಾಡ್ತಾ ಇದ್ದೀನಿ, ಮಸಾಲೆ ಸಾರು. ಮಸಾಲೆ ಎಲ್ಲ ರೆಡಿ ಆಗಿದ್ದು, ಇವಾಗ ಒಗ್ಗರಣೆ ಹಾಕ್ತಾ ಇದ್ದೀನಿ. ಇವತ್ತು ಬೆಳಗ್ಗೆ ಅಡುಗೆ ಮನೆ ಕ್ಲೀನಿಂಗ್ ಇಟ್ಕೊಂಡಿದ್ವಿ. ಕೆಲ್ಸದಂಟಿ ಅವ್ರು ಸ್ವಲ್ಪ ಅರ್ಜೆಂಟ್ ಏನು ಹೋಗ್ಬೇಕು ಅಂದ್ಬಿಟ್ಟು ಹೊರಟರು ಅವರು. ಅದಕ್ಕೆ ಇವಾಗ ನಾನು ನಮ್ಮ ಅತ್ತೆ ಇಬ್ಬರು ಸೇರ್ಕೊಂಡು ಮಾಡ್ತಾ ಇದ್ದೀವಿ. ಅಡುಗೆ ಮನೆಯೆಲ್ಲ ಸ್ವಲ್ಪ ಸೋಪ್ ಎಲ್ಲ ಹಾಕ್ಕೊಂಡು ವಾಶ್ ಮಾಡಬೇಕಾಗಿತ್ತು. ಅದಕ್ಕೆ ಅಡುಗೆ ಮನೆ ಕೆಲಸ ನಾನು ನಮ್ಮ ಅತ್ತೆ ಅದು ಸೋಪ್ ಹಾಕಿ ಒರೆಸ್ಕೊಡ್ತಾ ಇದ್ರು, ನಾನು ಮಾಪಲ್ಲೆಲ್ಲ ಒರೆಸ್ಕೊತಾ ಇದ್ದೀನಿ. ಇವತ್ತಿನ ಬೆಳಿಗ್ಗೆ ರೊಟೀನ್ ಈ ಥರ ಇತ್ತು. ಪಾಪುಗೆಲ್ಲ ತಿನ್ನಿಸ್ಬಿಟ್ಟು ಮಲಗಿಸಿದ್ವಿ. ಅವ್ನು ಮಲ್ಕೊಂಡಿದ್ದ. ಅವ್ನು ಮಲ್ಕೊಂಡಿದ್ದಾದ್ಮೇಲೆ ಒಂದು ಸ್ವಲ್ಪ ಕೆಲಸ ಮಾಡೋದಕ್ಕೆ ಟೈಮ್ ಸಿಗುತ್ತೆ. ಹಾಗೆ ಇವತ್ತಿನ ಸ್ವಲ್ಪ ಬಿಸಿ ಬಿಸಿ ಕೆಲಸ ಇತ್ತು. ಇವತ್ತಿಂದ ಆ್ಯಕ್ಚುಲಿ ಎಲ್ಲ ಎತ್ತಿಟ್ಕೊಳ್ಳೋದು ಜೋಡಿಸೋದು ಅದೆಲ್ಲ ಇರುತ್ತೆ. ವರಮಹಾಲಕ್ಷ್ಮಿ ಹಬ್ಬ ಅಂತಂದರೆ ಒಂದು ವೀಕ್ ಫುಲ್ಲೂ ಇರುತ್ತೆ ಕೆಲಸ. ಮಾವ ಇವಾಗ ಮಾರ್ಕೆಟಿಂದ ಹಣ್ಣು ಎಲ್ಲ ತೊಗೊಂಡು ಬಂದಿದ್ದಾರೆ. ಅದನ್ನೆಲ್ಲ ಇವಾಗ ಒಂದು ಬುಟ್ಟಿಯಲ್ಲಿ ಹಾಕಿ ಇಟ್ಕೊಳ್ಳೋಣ ಅಂತ. ಎರಡು ಥರ ಬಾಳೆಹಣ್ಣು ತೊಗೊಂಬಂದಿದ್ದಾರೆ, ಮತ್ತು ಮೂಸಂಬಿನೂ ತೊಗೊಂಬಂದಿದ್ರು, ಪೈನಾಪಲ್ಲು ಅದೆಲ್ಲ ತೊಗೊಂಬಂದಿದ್ದಾರೆ. ಇವಾಗ ದೀಪಿಕಾಕನೂ ಬಂದಿದ್ದರು, ಅವ್ರದ್ದು ಸ್ಯಾರಿ ಡ್ರಾಪಿಂಗ್ ಮಾಡಬೇಕಾಗಿತ್ತು ದೇವ್ರಿಗೆ. ದೀಪಿಕಾಕ ಸ್ಯಾರಿ ಮೈಸೂರು ಸಿಲ್ಕ್ ಎಲ್ಲ ಕಾದು ಓಪನ್ ಮಾಡಿ. ಫುಲ್ ಸೆಲ್ಫ್ ಒಂದೇ ಕಲರ್ ಅಲ್ಲ? ಒಂದೇ ಕಲರ್. ಚಿನ್ನಿ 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 ಚಿನ್ನಿ. ಇವಾಗ ಬ್ಲೌಸ್ ಎಲ್ಲ ಕಟ್ ಮಾಡ್ಕೊತಾ ಇದ್ದೀನಿ. ದೀಪಿಕಾಕ ಸಾರಿ ಇದು, ಅವ್ರಿಗೆ ಉಡಿಸ್ತಾ ಇರೋದಿದು. ಸ್ಟ್ಯಾಂಡ್ ಇತ್ತು, ನಾನು ಅಷ್ಟೇ, ನನ್ನ ಹತ್ರನೂ ಸ್ಟ್ಯಾಂಡ್ ಇದೆ. ಸ್ಟ್ಯಾಂಡಿಗೇ ಉಡಿಸೋದು. ಸ್ಟ್ಯಾಂಡ್ ಮೇಲೆ ಇವಾಗ ಬಿಂಗೆ ಎಲ್ಲ ಇಟ್ಬಿಟ್ಟು ಉಡಿಸೋದು. ಫಸ್ಟ್ ಇವಾಗ ಬ್ಲೌಸ್ ಎಲ್ಲ ಕಟ್ ಮಾಡ್ತಾ ಇದ್ದೀನಿ. ಒಬ್ಬೊಬ್ಬರು ಬ್ಲೌಸ್ ಕಟ್ ಮಾಡಲ್ಲ, ಅದರಲ್ಲಿ ಏನು ಬಂದಿದೆಯೋ ಹಂಗೆ ಇಟ್ಬಿಟ್ಟು ಸಪ್ರೇಟ್ ಬ್ಲೌಸ್ ಹಾಕ್ತಾರೆ. ಆದರೆ ನಾವು ಕಟ್ ಮಾಡಿಬಿಟ್ಟೆ ನಾವು ಹಾಕೋದು. ಇವಾಗ ಸ್ಟ್ಯಾಂಡಿಗೆಲ್ಲ ಸೀರೆ ಉಡ್ಸ್ಕೊಟ್ಬಿಟ್ಟು ಅವರು ಹಂಗೆ ಬ್ಯಾಗಲ್ಲಿ ಇಟ್ಕೊಂಡು ಎತ್ಕೊಂಡು ಹೋಗ್ತಾರೆ ಮನೆಗೆ. ಅಲ್ಲೂ ಹಂಗೆ ಕುಂಡ್ ಈ ಸ್ಯಾರಿ ವಿಡಿಯೋ ಡ್ರಾಪಿಂಗ್ ನಾನು ಫುಲ್ ವಿಡಿಯೋ ಮಾಡಲಿಲ್ಲ. ನಾನು ಸ್ವಲ್ಪ ಸ್ವಲ್ಪ ಕ್ಲಿಪ್ಪಿಂಗ್ ತೊಗೊಂಡಿದ್ದೀನಿ ಅಷ್ಟೇ, ಫುಲ್ಲುದೂ ತೋರಿಸಿಲ್ಲ ನಾನು. ಇವಾಗ ನಂದು ಸ್ಯಾರಿ ಡ್ರಾಪಿಂಗ್ ಮಾಡಬೇಕಾದ್ರೆ ನಾನು ಫುಲ್ಲು ವಿಡಿಯೋ ತೋರಿಸ್ತೀನಿ ನಾನು ಕಂಪ್ಲೀಟಾಗಿ. ಇವಾಗೆಲ್ಲ ನಾನು ಅದು ನೆರಿಗೆ ಎಲ್ಲ ತೆಗ್ದುಬಿಟ್ಟು ಪಿನ್ ಎಲ್ಲ ಮಾಡಿಕೊಡ್ತಾ ಇದೆ. ಈ ಪ್ಲೀಟಿಂಗ್ ಎಲ್ಲ ಒಂದೊಂದು ಸತಿ ವೀಡಿಯೋ ನೋಡಿಕೊಂಡೇ ಮಾಡ್ತೀನಿ. ನಿಮ್ಗೆ ಹೇಳಿದ್ರೇನು ನಿಮಗೂ ಹೆಲ್ಪ್ ಆಗ್ಬೋದು ಅನಿಸುತ್ತೆ. ಈ ನಾರದ ಯೂಟ್ಯೂಬ್ ಚಾನಲ್ ಅಂದ್ಬಿಟ್ಟು ಅವ್ರದ್ದು ವೀಡಿಯೋ ನೋಡ್ತೀನಿ ನಾನು. ನಂಗೆ ಯೂಸ್ಫುಲ್ ಆಗಿದೆ ಅವ್ರದ್ದು ಸ್ಯಾರಿ ಡ್ರಾಪಿಂಗ್ ಎಲ್ಲ ನೋಡಿ. ಯಾಕಂದರೆ ನಾನು ಮದುವೆ ಆಗಿ ಬಂದಿದ್ದಾಗ ಫಸ್ಟ್ ವರ್ಷ ಮಾಡಿದ್ದು. ಅಂದರೆ ನಮ್ಮ ಮದುವೆಗೆ ಮುಂಚೆ ಅಂದರೆ ಮಮ್ಮಿನೇ ಮಾಡ್ತಾಯಿದ್ರಲ್ವ, ಜಸ್ಟ್ ನೋಡಿರ್ತೀವಿ. ಆವಾಗ ನಾವೇ ಮಾಡಬೇಕು ಅಂದಾಗ ಸ್ವಲ್ಪ ಅದು ಹೆಂಗೆ ಏನು ಅಂತ ಅನಿಸುತ್ತೆ. ನಂಗೆ ಆ ವೀಡಿಯೋ ಎಲ್ಲ ನೋಡ್ತೀವಲ್ವ ಇವಾಗ ಯಾವುದೇ ಸೋಷಿಯಲ್ ಮೀಡಿಯಾದಲ್ಲಾಗಿರ್ಬೋದು, ತುಂಬ ಹೆಲ್ಪ್ ಆಗುತ್ತೆ ನಂಗೆ. ಈ ನಾರದ ಎಸ್ಪೆಷಲಿ ಅವ್ರದ್ದು ಸ್ಯಾರಿ ಡ್ರಾಪಿಂಗ್ ವೀಡಿಯೋಸ್ ಅಂತೂ ನನಗೆ ತುಂಬ ಯೂಸ್ಫುಲ್ ಆಗಿ. ಪಾಪು ಅಂತೂ ಮಲ್ಕೊತಾನೆ ಇರಲಿಲ್ಲ, ಅವನು ಎಷ್ಟೊತ್ತಾದ್ರೂ ಎದ್ದೇ ಇದ್ದ. ಬೆಳಗ್ಗೆ ಒಂದು ಸತಿ ಮಲಗಿದ್ದಿದ್ದ ಅಷ್ಟೇ. ನಮ್ಮನ್ನೆಲ್ಲರನ್ನೂ ನೋಡಿಬಿಟ್ಟು ಅವನಿನ್ನೂ ಎಕ್ಸೈಟ್ ಹಾಕ್ಕೊಂಡೆ ಮಲಗೆ ಇಲ್ಲ. ದಿಹಾನೂ ಇನ್ನೂ ಎದ್ದಿದ್ದ. ನಾನಿದ್ದು ಮಧ್ಯಾಹ್ನ ಮಾಡ್ತಾ ಇರೋದು ಈ ವೀಡಿಯೋ. ನಂದು ಸ್ಯಾರಿ ಡ್ರಾಪಿಂಗು ಇವಾಗ ರಾತ್ರಿ ಮಾಡ್ಕೊಳ್ಳೋಣ ಅಂದ್ಕೊಂಡಿದ್ದೀನಿ. ಅವರಿಬ್ಬರು ಮಲ್ಕೊಂಡ ಮೇಲೆ ನನಗೆ ಸ್ವಲ್ಪ ಟೈಮ್ ಸಿಗುತ್ತೆ. ರಾತ್ರಿ ಮಾಡಿಬಿಟ್ಟು ನಾನು ಅಷ್ಟೇ ಪಂಚೆ ಎಲ್ಲ ಸುತ್ತಬಿಟ್ಟು ಎತ್ತಿಟ್ಟಿರ್ತೀನಿ. ಆಮೇಲೆ ಬೆಳಗ್ಗೆ ಹಂಗೆ ಉಡಿಸೋದು ಅಂತ. ಇವಾಗ ಮಧ್ಯಾಹ್ನ ವ್ಲಾಗ್ ಕಂಟಿನ್ಯೂ ಮಾಡ್ತಾ ಇದ್ದೀನಿ. ಆಲ್ಮೋಸ್ಟ್ 3 o'clock ಆಗಿದೆ. ಇವಾಗ ನಾನು ವಿಜಯಾಂತಿ ಮನೆಗೆ ಹೋಗ್ತಾ ಇದ್ದೀನಿ. ವಿಜಯಾಂತಿ ಅಂತಂದರೆ ನಮ್ಮ ಅತ್ತೆ ಅವರ ಅಮ್ಮ ಮನೆ, ಅಲ್ಲಿಗೆ ಹೋಗ್ತಾ ಇದ್ದೀವಿ ಇವಾಗ. ಇವಾಗ ದೀಪಿಕಾಕ ಹೊರಟರು, ಅವ್ರದ್ದು ಸ್ಯಾರಿ ಡ್ರಾಪಿಂಗ್ ಎಲ್ಲ ಆಯಿತು, ಅವರು ಹೊರಟರು ಅವ್ರ ಮನೆಗೆ. ಇವಾಗ ಆಂಟಿ ಮನೆಗೆ ಹೋಗ್ತಾ ಇದ್ದೀವಿ, ನಾನು ನಮ್ಮ ಅತ್ತೆ ದಿಹಾನ್ ನಕ್ಷತ್ ಎಲ್ಲರೂ. ಇಲ್ಲಿ ನಿಯರ್ ಬೈ ಒನ್ 2 minutes 5 minutes ಅಷ್ಟೇ, ಆದರೆ ನಡ್ಕೊಂಡು ಹೋಗೋಕ್ಕಾಗಲ್ಲ, ಆಟೋದಲ್ಲೇ ಹೋಗ್ಬೇಕು. ಸೊ ಇವಾಗ ಹೊರಡ್ತಾ ಇದ್ದೀವಿ.
ಇಲ್ಲಿಂದ 2 ಮಿನಿಟ್ಸ್ ಅಷ್ಟೇ ಆಗೋದು ನಮ್ಮ ಮನೆಯಿಂದ. ಬಟ್ ಆದರೆ ನಾವು ಮೇನ್ ರೋಡ್ ಇರೋದ್ರಿಂದ ನಾವು ಆಟೋ ಇಟ್ಕೊಂಡೇ ಹೋಗ್ಬೇಕು ಅವ್ರ ಮನೆಗೆ. ಇವಾಗ ರೀಚ್ ಆದ್ವಿ ವಿಜಯ ಅಂಟಿ ಅವ್ರ ಮನೆ. ನಮ್ಮ ಅತ್ತೆ ಅವರ ಅಮ್ಮ ಮನೆ ಇದು. ಇವಾಗ ಹೋಗ್ತಾ ಇದ್ದೀವಿ. ಅಲ್ಲಿ ಏನು ಅಂತಂದರೆ ಇವತ್ತು ಆಂಟಿಗೂ ಸ್ವಲ್ಪ ಹೆಲ್ಪ್ ಮಾಡಬೇಕಾಯಿತು ಸ್ಯಾರಿ ಡ್ರಾಪಿಂಗಿಗೆಲ್ಲ. ಅದಕ್ಕೇ ಇವಾಗ ಬಂದ್ವಿ ಇಲ್ಲಿಗೆ. ನಾವಿಲ್ಲಿ ಬಂದಾಗ 3:30 ಆಗಿತ್ತು. ದೀಪಿಕಾಕ ಹೊರಟ್ಮೇಲೆ ಒಂದು 1/2 hour ಬಿಟ್ಕೊಂಡು ನಾವು ಎಲ್ಲ ಬಂದಿದ್ದು ಆಂಟಿ. ಅವಳು ತಗೊಂಡ್ಬಂದಿದ್ದ ತಗೋತಾಳಕ್ಕ ಅವಳಿಗೆ ಇದೇ ಬೇಕು ಅವಳಿಗೆ ಇಷ್ಟು ಅದ್ ಕೊಡಕ. ಇವಾಗ ಇಲ್ಲಿ ಸ್ಯಾರಿ ಡ್ರಾಪಿಂಗ್ ಮಾಡ್ತಾ ಇದ್ದೀವಿ. ಇದು ಆಂಟಿ ಮನೆ, ದೇವ್ರ ಮನೆ. ಆಂಟಿ ದೇವ್ರ ಮನೇಲೇ ಕುಂಡಿಸ್ತಾರೆ. ಇದು ಅವರು ಸ್ಟ್ಯಾಂಡ್ ಮಾಡಿಸಿರೋದಂತೆ. ಇದು ಇದಂತೂ ತುಂಬ ಯೂಸ್ಫುಲ್ ಆಯಿತು ನಮಗಂತೂ. ಬೇಗ ಬೇಗ ಈಸಿಯಾಗಿ ಸ್ಯಾರಿ ಡ್ರಾಪಿಂಗ್ ಆಗಿರ್ಬೋದು, ನಾವು ಬೇರೆ ಪೊಸಿಷನ್ಸು ಸೀರೆ ಉಡ್ಸೋದು ದೇವ್ರಿಗಾಗಿರ್ಬೋದು, ತುಂಬ ಎಲ್ಲ ನೀಟಾಗಿ. ಅದು ಸ್ಕ್ರೂ ಇರೋದ್ರಿಂದ ನೀಟಾಗಿ ಎಲ್ಲ ಸ್ಕ್ರೂವಲ್ಲಿ ಕುತ್ಕೊಂಡ್ಬಿಡ್ತು. ನೋಡಿ, ಫೈನಲಿ ಈ ಥರ ಮಾಡಿದ್ದೀನಿ ಸ್ಯಾರಿ ಡ್ರಾಪಿಂಗು ಎಲ್ಲನೂ. ಇವಾಗ ಆಲ್ಮೋಸ್ಟ್ ಎಲ್ಲ ರೆಡಿಯಾಗಿ ಹಿಂಗೆ ಕುಂಡಿಸ್ಬಿಟ್ರೆ ಆಂಟಿ ನಾಳೆ ಎಲ್ಲ ರೆಡಿ ಮಾಡ್ಕೋತಾರೆ. ಇವಾಗೆಲ್ಲ ಸ್ವಲ್ಪ ಅಡ್ಜಸ್ಟ್ಮೆಂಟ್ಸ್ ಎಲ್ಲ ನೋಡ್ಕೊಂಡು ಪ್ಲೀಟ್ಸ್ ಎಲ್ಲ ಅದಕ್ಕೆಲ್ಲ ಸ್ವಲ್ಪ ನೀಟಾಗಿ ಹಂಗೆ ಕುತ್ಕೊಳ್ಳಿ ಅಂತ ಗುಂಪಿನೆಲ್ಲ ಹಾಕ್ತಾ ಇದ್ವಿ. ಇದನ್ನು ನಾವು ಮಾಡೋದಕ್ಕೆ 1.5 hours ಟೈಮ್ ಆಯಿತು. ನೀಟಾಗಿ ಕಂಪ್ಲೀಟ್ ಎಲ್ಲನೂ ಅಷ್ಟೇ, ಸ್ಯಾರಿ ಡ್ರಾಪಿಂಗ್ ಆಗಿರ್ಬೋದು, ಪ್ರತಿಯೊಂದು ದೇವ್ರದ್ದೇನಿದೆ ಅದು ಮಾಡಿದ್ದು 1.5 hours ಟೈಮ್ ತೊಗೊಂತು. ಫೈನಲಿ ಔಟ್ಲುಕ್ ಹೆಂಗೆ ಬಂತು ಅಂತ ಕಮೆಂಟ್ ಬಾಕ್ಸಲ್ಲಿ ಹೇಳಿ. ಮತ್ತು ಸ್ಯಾರಿನೂ ಅಷ್ಟೇ, ತುಂಬ ಚೆನ್ನಾಗಿ ಕಾಣಿಸ್ತಾ ಇತ್ತು. ನಿಮ್ಗೆ ಆಲ್ರೆಡಿ ಒಂದ್ಸರ್ತಿ ತೋರಿಸಿದ್ದೀನಿ ಸ್ಯಾರಿ ಶಾಪಿಂಗ್ ಹೋದಾಗ. ಇವಾಗ ಸ್ಯಾರಿ ಡ್ರಾಪ್ ಮಾಡಿರೋದು ಇವಾಗ ನೋಡಿರ್ತೀರಾ. ನನಗಂತೂ ತುಂಬ ಇಷ್ಟ ಆಯಿತು ಪರ್ಸ್ನಲಿ ಸ್ಯಾರಿ. ಉಡ್ಸಿದಾದ್ಮೇಲಂತೂ ಇನ್ನೂ ಚೆನ್ನಾಗಿ ಲುಕ್ ಇದೆ ಸ್ಯಾರಿ. ಈ ಪ್ಲೀಟ್ಸ್ ಎಲ್ಲ ಈ ಥರ ಅಡ್ಜಸ್ಟ್ಮೆಂಟ್ ಅಡ್ಜಸ್ಟ್ ಮಾಡ್ತಾ ಇದ್ವಿ. ಇಲ್ಲೆಲ್ಲ ಆದಮೇಲೆ ಆಂಟಿ ಪಿಜ್ಜಾ ತರಿಸಿದ್ರು. ನಾವೆಲ್ಲ ಇವಾಗ ಪಿಜ್ಜಾ ತಿಂದ್ಬಿಟ್ಟು ಕಾಫಿ ಟೀ ಎಲ್ಲರಿಗೂ ಮಾಡ್ತಾಯಿದ್ರು ಆಂಟಿ. ಆಂಟಿ ಮನೆ ಕಿಚನ್ನು ಅಷ್ಟೇ, ಹಂಗೆ ಸ್ವಲ್ಪ ಹಂಗೆ ಒಂದು ಗ್ಲಿಂಪ್ ತೆಗ್ದಿದ್ದೀನಿ ನೋಡಿ. ಆಂಟಿ ಅಷ್ಟೇ ಫುಲ್ ಆರ್ಗನೈಸ್ಡ್ ಎಲ್ಲ ಪ್ರತಿಯೊಂದೂ ಆಗಿರ್ಬೋದು. ಮತ್ತು ಇವ್ರ ಮನೇಲಿ ಕಾಫಿ ಫಿಲ್ಟರ್ ಕಾಫಿ ತುಂಬ ಫೇಮಸ್, ಅಂದರೆ ತುಂಬ ಇಷ್ಟ ಆಗುತ್ತೆ ನಮಗೆ. ಇವಾಗ ಒಂದು ಕಡೆ ಟೀ, ಒಂದು ಕಡೆ ಕಾಫಿ, ಒಂದು ಕಡೆ ಹಾಲು, ಈ ಥರ ಎಲ್ಲ ಆಗ್ತಾಯಿದೆ. ಇದಿವಾಗ ಟೀ ಇದು ಈ ಥರ ಪ್ರೆಸೆಂಟೇಷನ್. ಇವಾಗ ನಾನು ವಿಡಿಯೋದಲ್ಲಿ ತೋರಿಸ್ತಾ ಇರೋದು ನಮ್ಮ ಅತ್ತೆ ಅವರ ದೊಡಮ್ಮ ಅವರು, ಮತ್ತು ನಮ್ಮ ಅತ್ತೆ ಅವರ ಅಪ್ಪ, ನಮ್ಮ ಅತ್ತೆ ಅವರ ಅಮ್ಮ. ಸೊ ಇವಾಗ ಎಲ್ಲರಿಗೂ ಕ್ಲಿಯರಾಗಿ ಗೊತ್ತಾಗಿದೆ ಅನಿಸುತ್ತೆ. ಇವಾಗ ನೆಕ್ಸ್ಟ್ ನಾನು ದೇವ್ರದ್ದು ಮುಕ್ವಾಡಕ್ಕೆ ಎಲ್ಲನೂ ಅದು ಬರೀತಾರಲ್ವ ಐಬ್ರೋಸು ಅದೆಲ್ಲನೂ, ಮತ್ತು ಕುಂಕುಮ ಇಡೋದು. ಇದನ್ನು ಕುಂಕುಮ ಇಡೋದಕ್ಕೆಲ್ಲ ನಾನು ಫಸ್ಟು ವಿಭೂತಿ ಕಲಿಸ್ಕೊಂಡು ಇಟ್ಬಿಟ್ಟು ಆಮೇಲೆ ಅದ್ರ ಮೇಲೆ ಕುಂಕುಮ ಪ್ರೆಸ್ ಮಾಡಿದ ತಕ್ಷಣ ನೀಟಾಗಿ ಕುತ್ಕೊಳ್ಳುತ್ತೆ, ಬೀಳಲ್ಲ, ಸ್ಟಿಕ್ ಆಗಿರುತ್ತೆ ನೀಟಾಗೆ. ನಾನು ಯೂಸ್ ಮಾಡೋ ಮೆಥಡ್ ಈ ಥರ, ಒಬ್ಬೊಬ್ಬರು ಒಂದೊಂದು ಥರ ಮಾಡ್ತಾರೆ, ನಾನು ಹೆಂಗೆ ಯೂಸ್ ಮಾಡ್ತೀನಿ ಅಂತ ನಾನು ಹೇಳಿದ್ದೀನಿ. ಸ್ವಲ್ಪ ಗಟ್ಟಿ ಪೇಸ್ಟ್ ಥರನೇ ಮಾಡ್ಕೊಳ್ಳಿ ವಿಭೂತಿನ. ನಾನು ಇದಕ್ಕೆ ಟೂತ್ ಪಿಕ್ ಬರುತ್ತಲ್ಲ ಅದನ್ನ ಯೂಸ್ ಮಾಡಿಕೊಂಡು ನಾನು ನೀಟಾಗಿ ಪೇಷನ್ಸಾಗೆ ಮಾಡ್ತೀನಿ ಇದನ್ನಂತೂ. ಐಲೈನರು ಅಷ್ಟೇ, ಅದು ಎಲ್ಲ ನೀಟಾಗೆ ಬರ್ತಿ, ನಾರ್ಮಲ್ ಹೊಸ ಐಲೈನರ ಯೂಸ್ ಮಾಡಿಬಿಟ್ಟು ಬರಿತೀನಿ. ಸೊ ಇವಾಗ ಇದೆಲ್ಲ ಮುಗಿಸ್ಕೊಂಡು ಎಲ್ಲ ಆಗಿತ್ತು ಕಂಪ್ಲೀಟಾಗೆ ರೆಡಿ ಎಲ್ಲ ಮಾಡಿಬಿಟ್ಟು ಇವಾಗ ನಾವು ಮನೆಗೆ ಹೊರಡ್ತಾ ಇದ್ದೀವಿ. ಮನೆಗೆ ಬರುವಾಗ ಇನ್ನೊಂದೇನು ಅಂತಂದರೆ ಚಂದ್ರಯಾನ 3 ಲ್ಯಾಂಡಿಂಗ್ ಸಕ್ಸಸ್ ಆಯಿತು ಅಂತ. ಅದೊಂದು ನಾನು ಎಲ್ಲರಿಗೂ ಅವೈಟೆಡ್ ಮೂಮೆಂಟ್ ಅಲ್ವಾ, ಅದೊಂದು ಸ್ವಲ್ಪ ನೋಡಿ ಖುಷಿ ಆಯಿತು. ಬರಬೇಕಾದ್ರೆ ನಾನು ಹಂಗೆ ಫೋನಲ್ಲಿ ನೋಡಿದ್ದು, ಎಷ್ಟು ಟಿವಿಯಲ್ಲಿ ನೋಡ್ಬೇಕು ನೋಡ್ಬೇಕು ಅಂದ್ಕೊಂಡು ಆಗಲಿಲ್ಲ, ಟೈಮ್ ಆಗಲಿಲ್ಲ. ಆಮೇಲೆ ಫೋನಲ್ಲಿ ನೋಡಿದೆ, ಅದಂತೂ ಒಂಥರ ಪ್ರೌಡ್ ಮೂಮೆಂಟ್ ಇಂಡಿಯಾಗೆ. ಇವಾಗ ಮನೆಗೆ ಬರ್ತಾಯಿದ್ವಿ. ಹಿಂಗಿತ್ತು ನಮ್ಮದು ಇವತ್ತಿನ ಡೇ ಅಂತಲೇ ಹೇಳ್ಬೋದು. ನಾನು ನಾಳೆ ಎಲ್ಲ ನಂದು ದೇವ್ರ ಮನೆ ಕ್ಲೀನಿಂಗು ಅದೆಲ್ಲ ಇರುತ್ತೆ, ದೇವ್ರ ಸಾಮಾನೆಲ್ಲ ತೊಳ್ಕೊಳ್ಳೋದು, ದೇವ್ರ ಮನೆ ಕ್ಲೀನಿಂಗ್ ಎಲ್ಲ ಇರುತ್ತೆ. ಮತ್ತು ಹೂವು ಇದು ಲಕ್ಷ್ಮೀ ಅಕ್ಕ ಅವ್ರ ತೋಟದ ಹೂವು, ಇದು ಸಾಮಾನಿಗೆ ಹೂವು ಎತ್ತು ಕಳಿಸಿದ್ದಾರೆ. ಮನೆಗೆ ಬಂದರೆ ಫುಲ್ ಟಯರ್ಡ್ ಫೇಸ್. ಇವಾಗ ನಾನು ವ್ಲಾಗ್ ಕಂಟಿನ್ಯೂ ಮಾಡ್ತಾಯಿದ್ದೀನಿ. ಈವ್ನಿಂಗ್ ವ್ಲಾಗ್, ಈವ್ನಿಂಗ್ ಅಂದರೆ ಆಲ್ಮೋಸ್ಟ್ ಟೈಮ್ ಆಯಿತು 8 ಗಂಟೆ. ಇವಾಗ ಇನ್ನೊಂದೇನು ಅಂತ ಅಂದರೆ, ಎಲ್ಲರ ಮನೇಲೂ ಪ್ರತಿಯೊಬ್ಬರು ಮನೇಲೂ ವರಮಹಾಲಕ್ಷ್ಮಿ ಮಾಡೇ ಮಾಡಿರ್ತೀರಾ ಅಲ್ವಾ. ಇವಾಗ ನನ್ನ ಸಬ್ಸ್ಕ್ರೈಬರ್ಸ್ ಯಾರ್ಯಾರಿದ್ದಾರೋ ಅವರೆಲ್ಲ ನನ್ನ ಇನ್ಸ್ಟಾಗ್ರಾಮ್ ಅಕೌಂಟಲ್ಲಿ
ನನಗೆ ನಿಮ್ಮ ಮನೆ ಹೆಂಗೆ ಹಿಂಗೆ ಕುಣಿಸಿರ್ತೀರಾ ಹಬ್ಬ ಅಂದ್ಬಿಟ್ಟು ಎಲ್ಲರೂ ಪ್ರತಿಯೊಬ್ಬರು ಫೋಟೋ ತೆಗ್ದೇ ಇರ್ತೀರಲ್ಲ ಇನ್ಸ್ಟಾಗ್ರಾಮ್ ಆ ಅಕೌಂಟಲ್ಲಿ ನನಗೆ ಮೆಸೇಜ್ ಕಳಿಸಿ, ಅಂದರೆ ಫೋಟೋ ಕಳಿಸಿ, ನಾನು ಅದನ್ನು ವೀಡಿಯೋ ಮಾಡಿ ಪ್ರತಿಯೊಬ್ಬರದ್ದು ನನಗೆ ಯಾರ್ಯಾರು ಕಳಿಸಿದ್ದೀರೋ ಅವ್ರದ್ದೆಲ್ಲ ಒಂದು ವೀಡಿಯೋ ಮಾಡಿ ಒಂದು ಬ್ಲಾಗಲ್ಲಿ ಅಪ್ಲೋಡ್ ಮಾಡೋಣ ಅಂತ ಅಂದ್ಕೊಂಡಿದ್ದೀನಿ, ಅಪ್ಲೋಡ್ ಮಾಡ್ತೀನಿ. ಸೊ ಯಾರ್ಯಾರು ಕಳಿಸ್ತೀರಾ ನೋಡೋಣ. ಹಂಗೆ ನಾನು ನೋಡ್ದಂಗೆ ಆಗುತ್ತೆ, ನನ್ನ ಸಬ್ಸ್ಕ್ರೈಬರ್ಸ್ ಅವ್ರ ಮನೇಲಿ ಹೆಂಗೆ ಮಾಡಿದ್ದೀರಾ ಏನು ಅಂತ ನನಗೂ ನೋಡ್ದಂಗೆ ಅನಿಸುತ್ತೆ. ಸೊ ಅದಕ್ಕೆ ಹಬ್ಬದ ಮುಂಚೆನೇ ವೀಡಿಯೋ ಮಾಡ್ತಾ ಇದ್ದೀನಿ. ಈ ಬ್ಲಾಗ್ ಯಾವತ್ತು ಅಪ್ಲೋಡ್ ಆಗುತ್ತೋ ಗೊತ್ತಿಲ್ಲ. ಸೊ ಯಾವತ್ತು ನೋಡ್ತೀರೋ ಕಳಿಸಿ, ನಾನು ಲೇಟ್ ಆದರೂ ಪರವಾಗಿಲ್ಲ, ನಾನು ಅಪ್ಲೋಡ್ ಮಾಡ್ತೀನಿ ನಾನು. ಸೊ ಇವತ್ತಿನ ವ್ಲಾಗ್ ನಾನು ಇಲ್ಲಿಗೆ ಏನು ಮಾಡ್ತಾ ಇದ್ದೀನಿ, ನಿಮ್ಗೆ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಇನ್ನೂ ಯಾರು ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಥ್ಯಾಂಕ್ ಯು ಫಾರ್ ವಾಚಿಂಗ್.